ಟ್ರೀಟ್ಮೆಂಟ್ ಕೊಟ್ಟು ಹೋಮ್ ಐಸೋಲೇಷನ್ ಹೇಳಿದ್ವಿ ಇಷ್ಟಕ್ಕೆ. ಗುರುವಾರ ರಾತ್ರಿ ಅವರು ಬೇರೆ ರಾಜ್ಯಕ್ಕೆ ಹೋಗಿ ಬಂದಿದ್ರಿಂದ ಜ್ವರ ಕೆಮ್ಮು ಇದೆ ಅಂತ ಹೇಳಿದ್ರು. ಚೆಕ್ ಮಾಡಿದ್ವಿ, ರ್ಯಾಪಿಡ್ ಚೆಕ್ ಮಾಡಿದಾಗ ಪಾಸಿಟಿವ್ ಅಂತ ಬಂತು. ಸೊ ಬೇರೆ ಏನು ತೊಂದರೆ ಇದ್ದಿದ್ದ ಕಾರಣ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಹೋಮ್ ಐಸೋಲೇಷನ್ ಹೇಳಿದ್ವಿ ಇಷ್ಟಕ್ಕೆ. ನಿನ್ನೆ ರಾತ್ರಿ ಸುಮಾರು 10:30 ಸುಮಾರಿಗೆ ಅವರು ಸ್ವಲ್ಪ ಉಸಿರಾಟ ತೊಂದರೆ ಅಂತ ಹೇಳಿದ್ರು. ಬಟ್ ನಮ್ಮಲ್ಲಿ ಬಂದು ಚೆಕ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟಿದ್ವಿ. ಎಲ್ಲ ಕೋವಿಡ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಇದೆ. ಸ್ವಲ್ಪ ಶುಗರ್ BP ಜಾಸ್ತಿ ಇದೆ, ಸ್ಟೇಬಲ್ ಇದ್ದಾರೆ. ಈಗ ಯಾವ ವಾರ್ಡ್ನಲ್ಲಿ ಇಟ್ಟಿದ್ದೀರಿ, ಜೊತೆಗೆ ಎಷ್ಟು ದಿನಗಳ ಕಾಲ ಅವ್ರು ಇರಬೇಕಾಗುತ್ತೆ? ಈಗ ಸದ್ಯಕ್ಕೆ ICU ಇದ್ದಾರೆ. ಅವ್ರದ್ದು ಕಂಡೀಷನ್ ನೋಡ್ಕೊಂಡು ಮುಂದೆ ಯಾವಾಗ ಡಿಸ್ಚಾರ್ಜ್ ಮಾಡೋದು ಏನು ಅಂತ ಹೇಳ್ತೀವಿ. ಸರ್, ಮೊದಲಿಗೆ ಬಂದಾಗ ಏನೇನು ಸಿಂಟಮ್ಸ್ಗಳಿತ್ತು ಸರ್? ಉಸಿರಾಟ ತೊಂದರೆ ಇತ್ತು, ಆಕ್ಸಿಜನ್ ಲೆವೆಲ್ ಸ್ವಲ್ಪ ಕಡಿಮೆ ಇತ್ತು, BP ಜಾಸ್ತಿ ಇತ್ತು. ನಿನ್ನೆ ಈಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ದು, ಸ್ಟೇಬಲ್ ಇದ್ದಾರೆ. ಅಂದ್ರೆ ಎಷ್ಟು ದಿವಸಗಳ ಕಾಲ ಇಲ್ಲಿ ತಾಲೂಕು ಆಸ್ಪತ್ರೆಯಲ್ಲಿ ಇರಬೇಕಾಗತ್ತೆ ಅವರು? ಅವ್ರದ್ದು ಕಂಡೀಷನ್ ಹೆಂಗೆ ಇಂಪ್ರೂವ್ ಹೆಂಗಾಗುತ್ತೋ ಅದ್ರ ಮೇಲೆ ನಾವು ಮುಂದೆ ಡಿಸೈಡ್ ಮಾಡ್ತೀವಿ. ಅಟ್ಲೀಸ್ಟ್ ಈಗ ಒಂದು 3-4 ಡೇಸ್ ಆದ್ರೂ ಇರಬೇಕಾಗುತ್ತೆ. ಮುಂದಿನ ಒಂದು 3-4 ದಿವಸ ICU ಒಳಗಿದ್ದಾರೆ ಅಥವಾ ICU ಅಲ್ಲಿ ಇದ್ದಾರೆ? ICU ಅಲ್ಲಿ. ಅಂದ್ರೆ ಟ್ರಾವೆಲಿಂಗ್ ಹಿಸ್ಟ್ರಿ ಏನು ಸರ್? ಎಲ್ಲಿಂದ ಬಂದಿದ್ದು? ಅವರು ಮಹಾರಾಷ್ಟ್ರ ಬೆಂಗಳೂರಿಗೆ ಹೋಗಿ ಬಂದಿದ್ದು ಹಿಸ್ಟ್ರಿ ಹೇಳಿದ್ರು. ಸೊ ಅದಕ್ಕೆ ನಾವು ಬೆಂಗಳೂರು ಮಹಾರಾಷ್ಟ್ರ ಎರಡು ಕೂಡ ಜಾಸ್ತಿ ಕೇಸ್ ಇರೋದ್ರಿಂದ ಅಲ್ಲಿಂದ ಬಂದವರೆಲ್ಲ ಟೆಸ್ಟ್ ಮಾಡಿದ್ವಿ. ಅವತ್ತೇ ರಿಪೋರ್ಟ್ ಬಂತು. ರ್ಯಾಪಿಡ್ ಇಮಿಡಿಯೇಟ್ಲಿ ಬರುತ್ತೆ. ಸೊ ಡಾಕ್ಟರ್ ರವೀಂದ್ರ ಅವರು ನೇರ